ಕಾವ್ಯ ದಸರಾ ಕಾರ್ಯಕ್ರಮದ ವಿಶೇಷ ಅತಿಥಿ ಶಿವಬಸಪ್ಪ ಹೊರಿಯಾಲ. ನಿವೃತ್ತ ಡಿವೈಎಸ್ಪಿ ಶಿವಬಸಪ್ಪ ಅವರು ಮೂಲತಃ ಚಾಮರಾಜನಗರದವರು. ಪ್ರವೃತ್ತಿಯಲ್ಲಿ ರಂಗಕರ್ಮಿ, ಸಾಹಿತಿಯಾಗಿ ಗುರುತಿಸಿಕೊಂಡಿರುವ ಇವರು ಕರ್ಣಾಮೃತ ಎಂಬ ಮಹಾಕಾವ್ಯ, ಉದಾತ್ತ ರಾವಣ ನಾಟಕ, ಸಾವಿರದ ಗೀತೆಗಳು ಕವನ ಸಂಕಲನ ಸೇರಿದಂತೆ 10ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಹಿರಿಯ ಸಾಹಿತಿಗಳ ಸೇವೆಯನ್ನು ಪರಿಗಣಿಸಿ ಕುವೆಂಪು ಸಾಹಿತ್ಯ ರತ್ನ, ದೇಜಗೌ ಸಾಹಿತ್ಯ ರತ್ನ ಸೇರಿದಂತೆ ಹಲವು ಪ್ರಶಸ್ತಿ ಪುರಸ್ಕಾರಗಳು ಬಂದಿವೆ. ಶಿವಬಸಪ್ಪರವರು ವಾಚಿಸುತ್ತಿರುವ ಕವಿತೆ ನಾವೆಲ್ಲರೂ ಒಂದೇ. ಕವನದ ಶೀರ್ಷಿಕೆ ನಾವೆಲ್ಲರೂ ಒಂದೇ. ಆ ಸೇತುವಿಂದ ಹಿಮಾಚಲಕ್ಕೆ ಇರುವುದೊಂದೇ ನೆಲ, ಹರಿವುದೊಂದೇ ಜಲ. ಬೇಡ ನಿನಗಿ ಮದ್ರಾಸಿ ಕಾಶ್ಮೀರಿ ಬಂಗಾಳಿ ಗುಜರಾತಿ ಎಂದೆಂಬ ಬೇಡ ನಿನಗಿ ಮದ್ರಾಸಿ ಕಾಶ್ಮೀರಿ ಬಂಗಾಳಿ ಗುಜರಾತಿ ಎಂದೆಂಬ ಭಾಷೆ ಹಲವಾದರೇನು ಮನುಜನಂತರಾತ್ಮದಲ್ಲುದಯಿಸುವ ಭಾವನೆಗಳೆಲ್ಲವೂ ಒಂದೇ. ಅಂದು ಗ್ರೀಕಿನಲ್ಲಿ ಹೋಮರನ ಕಾವ್ಯದಲ್ಲಿ ನಡೆದಿತ್ತು ಟ್ರಾಯ್ ನಗರ ದಹನ. ಇಲ್ಲಿ ರಾಮಾಯಣದಲ್ಲಿ ಲಂಕಾದಹನ. ಅಲ್ಲಿ ಏಜಾಕ್ಷ ಮಹಾವೀರ, ಇಲ್ಲಿ ಭಾರತದ ಅಶ್ವತ್ಥಾಮ. ಒಂದೇ ಕಲ್ಪನೆಯ ಎರಡೆರಡು ಮೂರ್ತಿಗಳು. ಚಿಂತಿಸಿದ ಬಗೆ ಒಂದೇ, ಇಂಕಿಸಿದ ಬಗೆ ಬೇರೆ. ಚಿಂತಿಸಿದ ಬಗೆ ಒಂದೇ, ಇಂಕಿಸಿದ ಬಗೆ ಬೇರೆ. ಜಾತಿ ಎಂದೇಕೆ ಜೋತು ಬೀಳುವಿರಿ, ಎಲ್ಲ ಮತ ಧರ್ಮಗಳ ಒಳ ನೀತಿ ಒಂದೇ. ಉತ್ತರದ ಬುದ್ಧ ವರ್ಧಮಾನ, ದಕ್ಷಿಣದ ಬಸವಾದಿ ಪ್ರಮತರು, ಪಶ್ಚಿಮದ ಹೇಸು, ಪೂರ್ವದ ಗಾಂಧಿ. ಎಲ್ಲರುಪದೇಶದ ಮೂಲ ಮಂತ್ರವದು ಒಂದೇ. ಸತ್ಯವೇ ದೇವರು, ಅಹಿಂಸೋ ಪರಮಧರ್ಮ, ದಯವೇ ಧರ್ಮದ ಮೂಲ. ಸತ್ಯವೇ ದೇವರು, ಅಹಿಂಸೋ ಪರಮಧರ್ಮ, ದಯವೇ ಧರ್ಮದ ಮೂಲ. ಮಾತಿನಲ್ಲಿರುವ ಅಂತರವು ಹಸಿವು ನಿದ್ರೆ ಬಾಯಾರಿಕೆಯಲ್ಲುಂಟೆ ಮನುಜನಿಗೆ. ಮಾತಿನಲ್ಲಿರುವ ಅಂತರವು ಹಸಿವು ನಿದ್ರೆ ಬಾಯಾರಿಕೆಯಲ್ಲುಂಟೆ ಮನುಜನಿಗೆ. ಇರುವ ನಾಲಿಗೆಯೊಂದರಲೆ ಯತ್ನಿಸಿದರೆ ಉಲಿಯಬಹುದು ಹಲವು ಭಾಷೆಗಳನ್ನು. ಏಕತಂತಿಯಲ್ಲಿ ವೈನಿಕನು ಸರಿಗಮವ ನುಡಿಸಿದಂತೆ. ಇದಕ್ಕೇಕೆ ಬಿಂಕ ಪರಿಹಾಸ, ಕ್ರೋಧಾಭಿಮಾನವದು ತಾನೇಕೆ. ನಾವೆಲ್ಲರೂ ಒಂದೇ ಭಾರತೀಯರು, ಅದರಲ್ಲೂ ಮಾನವರು ಎಂದೆನುತ ಒಕ್ಕೊರಳಿಂದ ಕೂಗಿ ಭಾರತಾಂಬೆಯ ಹಸಿರು ತೋಟದ ಸುಮಭರಿತ ಪುಷ್ಪವಾಗೋಣ ಬನ್ನಿ. ಬನ್ನಿ ಸೋದರರೇ ಬನ್ನಿ, ಎಲ್ಲರೊಂದಾಗಿ ಬೆಳೆಯೋಣ ಬನ್ನಿ. ಎಲ್ಲರೊಂದಾಗಿ ಬೆಳೆಯೋಣ ಬನ್ನಿ.